ಎನ್ಎಲ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತಾ ಕುಂಬಾರ್. ವಿಜಯಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಕೆ. ವಿಜಯಪುರ ನಗರದಲ್ಲಿ ಇಂದು ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಸ್ಥಾನಕ್ಕೆ ಹಾಸಂಪೀರ್ ವಾಲಿಕಾರ್ ವಿಜಯಪುರ ತಾಲೂಕು ದಂಡಾಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಸಿದರು. ಈ ವೇಳೆಯಲ್ಲಿ ಹಾಸಂಪೀರ್ ವಾಲಿಕಾರ್ ಮಾತನಾಡಿ, ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆ ಮಾಡುವ ಹಂಬಲ ಇಷ್ಟಾಶಕ್ತಿ ನನ್ನದಾಗಿದ್ದು, ಎಲ್ಲ ಮಠಾಧೀಶರು, ಸಮಾಜ ಚಿಂತಕರು, ಸಾಹಿತಿಗಳು ಮುಂಬರುವ ತಿಂಗಳು ದಿನಾಂಕ 9/5/2021 ಜರುಗುವ ಸಾಹಿತ್ಯ ಪರಿಷತ್ತು ಚುನಾವಣೆಗೆ ನಿಲ್ಲಬೇಕೆಂಬ ವ್ಯಕ್ತಪಡಿಸಿದ್ದಾರೆ. ಆದ ಕಾರಣ ಎಲ್ಲ ಸಾಹಿತಿಗಳು ಬೆಂಬಲಿಸಬೇಕು, ಅಲ್ಲದೆ ನಾಡಿನ ಏಳಿಗೆಗೆ ಎಲ್ಲರ ಪ್ರಿಯ ಎಲ್ಲ ಸಾಹಿತಿಗಳ ಒಗ್ಗಟ್ಟಾಗಿ ಚುನಾವಣೆಯಲ್ಲಿ ಆರಿಸಿ ತರಬೇಕೆಂದು ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ಸಾಹಿತಿಗಳು ಲೇಖಕರು ಉಪಸ್ಥಿತರಿದ್ದರು. ಇಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಚುನಾವಣೆಯ ಸ್ಪರ್ಧೆಯಾಗಿ ನಾನು ಹಾಸಂಪೀರ್ ವಾಲಿಕಾರ್ ಮತ್ತು ನನ್ನ ಮಿತ್ರರಾದಂಥ ಮಾದೇವ್ ರಘುನಾಥ್ ಸರ್ ಅವರು ಜಂಟಿಯಾಗಿ ಅರ್ಜಿಯನ್ನು ಸಲ್ಲಿಸಿದ್ದೇವೆ. ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಬೇಕೆನ್ನುವ ಹಂಬಲ, ಇಚ್ಛೆ, ಆಶೆ ನನ್ನದಾಗಿದೆ. ಜೊತೆಗೆ ಪೂಜ್ಯರು, ಮಠಾಧೀಶರು, ಸಂತರು, ಸಾಹಿತಿಗಳು, ವಿದ್ವಾಂಸರು, ಚಿಂತಕರು, ಸಮಾಜ ಸೇವಕರು ಎಲ್ಲರೂ May 9 ನಡೆಯುವ ಈ ಸಾಹಿತ್ಯ ಪರಿಷತ್ತಿನ ಚುನಾವಣೆಗೆ ತಾವು ನಿಲ್ಲಬೇಕು ಅನ್ನುವಂಥ ಅಭಿಲಾಷೆಯನ್ನು, ಇಚ್ಛಾಶಕ್ತಿಯನ್ನು ವ್ಯಕ್ತಪಡಿಸಿದ್ದರಿಂದ ನಾನು ಈ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇವೆ. ಅಂತಿಮವಾಗಿ ನಾನು ಮತ್ತು ಮಾದೇವ್ ರಘುನಾಳ್ ಸರ್ ಅವರು ನಾಮಪತ್ರ ಹಿಂಪಡೆಯುವ ಸಮಯದಲ್ಲಿ ತೀರ್ಮಾನವನ್ನು ಮಾಡಿಕೊಂಡು ಸ್ಪರ್ಧೆಯನ್ನು ಮಾಡುವ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದೇವೆ. ಜಿಲ್ಲೆಯಲ್ಲಿ ಎಲ್ಲ ಮತದಾರರನ್ನು ಈಗಾಗಲೇ ಭೇಟಿ ಮಾಡಿದ್ದೇವೆ. ಪ್ರತಿ ತಾಲೂಕಿನಲ್ಲಿ 2-3 ಬಾರಿ ಸಭೆಗಳನ್ನು ಏರ್ಪಡಿಸಿ ಮತದಾರರನ್ನು ಸಂಪರ್ಕ ಮಾಡಿದ್ದೇವೆ. ವಿಜಯಪುರ ಜಿಲ್ಲೆಯ ಸಾಹಿತ್ಯ ಪರಿಷತ್ತನ್ನು ರಾಜ್ಯದಲ್ಲಿ ಮಾದರಿಯನ್ನಾಗಿ ಮಾಡುವ ಸಂಕಲ್ಪ ನಾವೆಲ್ಲರೂ ಮಾಡಿಕೊಂಡಿದ್ದೇವೆ. ಜಿಲ್ಲೆಯ ಎಲ್ಲ ಸಾಹಿತಿಗಳು ನಮಗೆ ಆಶೀರ್ವಾದವನ್ನು ಮಾಡುವ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ. ಆ ಕಾರಣಕ್ಕಾಗಿ ನಾವು ಸಾಹಿತ್ಯ ಪರಿಷತ್ತಿನ ಚುನಾವಣೆಗೆ ನಿಮ್ಮ ಮುಖಾಂತರ ನಮಗೆ ಬೆಂಬಲಿಸಬೇಕು ಅನ್ನುವಂಥ ವಿಚಾರವನ್ನು ತಮ್ಮೆಲ್ಲರಿಗೆ ಅತ್ಯಂತ ಕಳಕಳಿಯಿಂದ ಮತ್ತು ಪ್ರಾರ್ಥನೆಯನ್ನು ಮಾಡಿಕೊಂಡು ಸಾಹಿತ್ಯ ಪರಿಷತ್ತಿನ May 9 ನಡೆಯುವ ಚುನಾವಣೆಗೆ ಎಲ್ಲರೂ ಚುನಾವಣೆಯಲ್ಲಿ ಪಾಲ್ಗೊಂಡು ಹೆಚ್ಚಿನ ಮತದಾನವನ್ನು ಮಾಡುವುದರ ಮೂಲಕ ಮತ್ತು ನಮ್ಮನ್ನು ಬೆಂಬಲಿಸುವುದರ ಮೂಲಕ ಆಯ್ಕೆ ಮಾಡಬೇಕೆಂದು ಈ ಮೂಲಕ ಅತ್ಯಂತ ವಿನಯಪೂರ್ವಕವಾಗಿ ಪ್ರಾರ್ಥನೆ ಮಾಡಿಕೊಂಡಿದ್ದೇನೆ. ನಾನು ಹಾಸಂಪೀರ್ ವಾಲಿಕಾರ್, ಸಮಾಜ ಸೇವಕ, ವಿಜಯಪುರ. ಅವರನ್ನ ಗೆಲ್ಲಿಸಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಇಲ್ಲಿ ನಾವು ಸೇರಿದ್ದಾಗಿದೆ. ಅವರು ನಾಮಿನೇಷನ್ ಮಾಡಿದ್ದಾಗಿದೆ. ತನ್ನನ್ನೆಲ್ಲ ಕನ್ನಡದ ಒಂದು ಬಂಧುಗಳಿಗೆ ವಿನಂತಿಸ್ಕೊಳ್ತಾ ಇದ್ದೇನೆ. ಅವರನ್ನ ಅತ್ಯಂತ ಬಹುಮತದಿಂದ ಆರಿಸಿ ಅವರನ್ನ ಗೆಲುವನ್ನ ಮಾಡಬೇಕು ಅನ್ನುವಂತಹ ವಿನಂತಿಯನ್ನು ಮಾಡ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್. ನನ್ನ ಹೆಸರು ಕೇಸುನಂದ ಅಂತ. ನಾನು ಸಾಹಿತ್ಯಿಕವಾಗಿ ಹಲವಾರು ಕೃತಿಗಳನ್ನ ಹೊರಗೆ ತಂದಿದ್ದೀನಿ. ಅಲ್ಲಿ ಬಹಳಷ್ಟು ಆ ಸಾಹಿತ್ಯದ ಪ್ರೇಮವನ್ನ ಇಟ್ಕೊಂಡಂತ ಒಬ್ಬ ಕನ್ನಡತಿ ಅಂತ ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೀನಿ. ಧನ್ಯವಾದ. ಚಿಕ್ಕೋಟ ತಾಲೂಕಿನಲ್ಲಿ ಹೊಂದಿದ್ದೇನೆ. ಅನೇಕ ಸದಸ್ಯರನ್ನು ಈಗಾಗಲೇ ಸದಸ್ಯರನ್ನಾಗಿ ಮಾಡಿದ್ದೇವೆ. ನಾನು ಹಾಸಂಪೀರ್ ವಾಲಿಕರ್ ಅವರಿಗೆ ಭರವಸೆಯನ್ನು ಕೊಡ್ತಾ ಇದ್ದೀನಿ. ತಿಕೋಟ ಮತಕ್ಷೇತ್ರದೊಳಗೆ ಎಷ್ಟು ಓಟುಗಳು ಬರ್ತವೋ ಆ ಓಟುಗಳಿಗೆ ಸಂಪೂರ್ಣವಾಗಿರ್ತಾ ಇರ್ತಕ್ಕಂಥ ಓಟನ್ನು ಅವ್ರಿಗೆ ಬೆಂಬಲಿಸಿ
ಹೆಚ್ಚಿನ ಮತಗಳನ್ನು ಅವರು ಹಾಕಿ ಗೆಲ್ಲಿಸಲಿಕ್ಕೆ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರೆ ಅವರು ಅತ್ಯಂತ ಸೂಕ್ತವಾಗಿರ್ತಕ್ಕಂಥ ವ್ಯಕ್ತಿ ಈ ಸ್ಥಾನಕ್ಕೆ ಸಿದ್ದರಾಮಯ್ಯ ಲಕ್ಕುಂಡಿ ಮಠ ಪ್ರಾಚಾರ್ಯರು ಹೊನವಾಡ. ಮಾತು ಹೇಳಿದ್ರೆ ಅರ್ಥ ಇಲ್ಲ. ಹಾಸಿಪ್ಪೇರು ವಾಲಿಕರನ್ನ ಯಾವುದೇ ಪರಿಸ್ಥಿತಿಯಲ್ಲಿ ಗೆಲ್ಲಿಸ್ಕೊಂಡು ಬರ್ತಕ್ಕಂಥ ಕರ್ತವ್ಯ ನಮ್ದದ. ಸಂಪೂರ್ಣವಾಗಿ ಆ ಕೆಲಸ ಮಾಡ್ತೀವಿ ಅಂತ ಹೇಳಿ ಮುಂದೆ ಮಾತು ಕೊಡ್ತೀವಿ. ಎಲ್ಲರಿಗೂ ಇದನ್ನು ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಅಂತ ಬಬಲೇಶ್ವರ ಶ್ರೀ ಶಾಂತಿಯೂರು ಪದವಿಪೂರ್ವ ಮಹಾವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. 2021 ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಚುನಾವಣೆಗೆ ನಾನು ಕೂಡ ಇವತ್ತು ಉಮೇದುವಾರಿಕೆಯನ್ನು ಕೊಟ್ಟಿದ್ದೇನೆ. ಅದಕ್ಕೆ ಸುಮಾರು 17 ವರ್ಷಗಳಿಂದ ನಾನು ಕೂಡ ಸಾಹಿತ್ಯದ ಒಂದು ಕೃತಿಗಳನ್ನ ಪ್ರಕಟಿಸುವುದಲ್ಲದೇ ಪ್ರಸ್ತುತ ನಾನೀಗ ಬಬಲೇಶ್ವರ ತಾಲೂಕಾದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ತಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ ಅಂತ ಹೇಳ್ಕೊಂಡು ನಾನು ಕೇಳಿಕೊಂಡು ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ. ಮುನ್ನಡೆಸಿಕೊಂಡು ಹೋಗಬೇಕಾಗಿರ್ತಕ್ಕಂಥ ಅಗತ್ಯತೆ ಇವತ್ತು ಬಹಳ ಇದೆ. ಯಾಕಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟವಾಗಬೇಕಾಗಿದೆ ಇವತ್ತು ಸಾಹಿತ್ಯ ಪರಿಷತ್. ಅದು ಕೇವಲ ಒಬ್ಬರ ಗುತ್ತಿಗೆ ಆಗಬಾರ್ದು. ಸಾಹಿತ್ಯ ಪರಿಷತ್ತು ನಿಂತ ನೀರಾಗಬಾರ್ದು, ಹೊಸತನ ಬರಬೇಕು. ಪ್ರತಿಯೊಬ್ಬರಲ್ಲಿಯೂ ಒಂದು ಹೊಸ ಹೊಸ ವಿಚಾರ, ಹೊಸ ಹೊಸ ಆಲೋಚನೆಗಳು, ಕನ್ನಡ ಭಾಷೆಯ ಬಗ್ಗೆ ಇರತಕ್ಕಂಥ ಅಭಿಮಾನ, ಬೇರೆ ಬೇರೆ ಆಲೋಚನೆಗಳು ಇರ್ತವೆ. ಹಾಗಾಗಿ ಹೊಸತನವನ್ನು ಬಯಸಿ ಇವತ್ತು ನಾವು ಹಾಸಿಂಪೇರು ವಾಲಿಕಾರ್ ಅವರನ್ನ ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸಿದ್ದೇವೆ. ವಂದನೆಗಳು. ಮೇಲೆ ನಿಂತು ಬಿಟ್ರೆ ಅದು ಡೆವಲಪ್ ಇದು ಅಭಿವೃದ್ಧಿಗಳು ಆಗಲ್ಲ. ಅದಕ್ಕಾಗಿ ಆದ ಕಾರಣ ನಾವು ಮುಂದ್ ಬರುವಂತ ದಿನಗಳಲ್ಲಿ ಒಂದು ಪರಿವರ್ತನೆಯನ್ನ ಬಯಸಿ ಏನು ಹಾಸಿಂಪೇರು ಅಣ್ಣ ಅವರು ಈ ನಾಮಿನೇಷನ್ ಅನ್ನ ಕೊಟ್ಟಿದ್ದಾರೆ. 9 ತಾರೀಕಿಗೆ ವೋಟರ್ಸ್ಗೂ ಗೊತ್ತಿದೆ. ಈ ಸಾಹಿತ್ಯ ಪರಿಷತ್ತದ ಎಲ್ಲ ವೋಟರ್ಸ್ಗಳಿಗೆ ಏನಂತಂದ್ರೆ ಮುಂದ್ ಬರುವಂತ ದಿನಗಳಲ್ಲಿ ನಮಗ ಅಭಿವೃದ್ಧಿ ಕಾಣಬೇಕು ಮತ್ತು ಕನ್ನಡ ಭಾಷೆಗಳನ್ನ ನಾವು ಬೆಳೆಸ್ಬೇಕಂತಂದ್ರೆ ಒಳ್ಳೆ ಜನರು ಈ ವೇದಿಕೆಯನ್ನ ಇದು ಮಾಡಬೇಕು, ಬರಬೇಕು, ವೇದಿಕೆಯ ಮೇಲೆ ಬರಬೇಕಂತ ಹೇಳಿಬಿಟ್ಟು ಆದ ಕಾರಣಗಳಿಂದ ಮುಂದ್ ಬರೋ ದಿನಗಳಲ್ಲಿ ವೋಟರ್ಸ್ ಕೂಡ ಇವ್ರಿಗೆ ಹಾಸಿಂಪೇರು ಅಣ್ಣ ಅವ್ರಿಗೆ ಸಹಾಯ ಮಾಡ್ತಾರೆ. ಹಾಗೂ ನಾವು ಎಲ್ಲರೂ ಇಲ್ಲೇನು ನಿಂತಿದ್ದೀವಿ ಅವರ ಬೆನ್ನೆಲುಬಾಗಿ ನಿಂತಿದ್ದೀವಿ. ಆದ ಕಾರಣದಿಂದ ಮುಂದ್ ಬರುವಂತ ಇಲೆಕ್ಷನ್ ಆದಿಂದ ಜೈಬೀರನ್ನ ಗೆಲ್ಲಿಸಿ ಬಾರಿಸಿ ನಮ್ಮ ಅಣ್ಣವರು ಗೆಲ್ತಾರೆ ಅನ್ನೋದು ಒಂದು ವಿಶ್ವಾಸವನ್ನ ಇಟ್ಕೊಂಡು ಇವತ್ತು ನಾಮಿನೇಷನ್ ಅನ್ನ ಫೈಲ್ ಮಾಡಿದ್ವಿ. ನನ್ನ ಹೆಸರು ಅಪ್ಸರಾ ಬೇಗಂ ಚಪ್ಪರಮನ್, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಬಿಜಾಪುರ. ಹಾಸಿಂಪೇರು ವಾರಿಕಲ್ ಸಾಹೇಬರು ಈ ಜನಸ್ತಂಭವನ್ನು ನೋಡಿದಾಗ ಮತ್ತು ಈ ನಿರ್ಮಿಸಿರುವಂತಹ ಸಾಹಿತಿಗಳನ್ನು ನೋಡಿದಾಗ ಅವರು ಆರಿಸಿ ಬರುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಿ ಆರಿಸಿ ಬರುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ತಿಳ್ಕೊಂಡು ನನಗೆ ಅನಿಸ್ತಾ ಇದೆ. ಯಾಕಂತ ನೋಡಿದ ಜನತೆ ಬಂದಂಥ ಸಾಹಿತಿಗಳು ಅವ್ರ ಜೊತೆಗೆ ಅವ್ರಿಗೆ ಬೆಂಬಲ ಸೂಚಿಸಿದಂಥ ಸಾಹಿತಿಗಳನ್ನು ನೋಡಿದಾಗ ಹಾಸಿಂಪೇರವರ ವಾಲಿಕಾರವರ ಜಯ ಶತಸಿದ್ಧ ಅಂತ ಅನ್ನುವಂಥ ಸಾಬೀತು ಈ ಜನಸ್ತಂಭವನ್ನು ನೋಡಿದಾಗ ಗೊತ್ತಾಗುತ್ತೆ. ಕನ್ನಡ ಸಾಹಿತ್ಯ ಪರಿಷತ್ತು ರಾಜ್ಯದಲ್ಲಿ ಇವತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುವಂತಹ ಹಾಸಿಂಪೇರು ವಾಲಿಕರ್ ಅವರು ಅತ್ಯಂತ ಸಮರ್ಥ ವ್ಯಕ್ತಿ ಮತ್ತು ಧಾರ್ಮಿಕ ಸಾಮರಸ್ಯಕ್ಕೆ ಹೆಸರಾದಂತಹ ವಿಜಯಪುರ ಜಿಲ್ಲೆಗೆ ಒಬ್ಬ ಧಾರ್ಮಿಕ ಸಾಮರಸ್ಯವನ್ನು ಉಳ್ಳಂತಹ ಮನಸ್ಸುಳ್ಳಂತಹ ಹಾಸಿಂಪೇರು ವಾಲಿಕರ್ ಅವರು ಅರ್ಹ ವ್ಯಕ್ತಿಗಳು. ಅದು ಯಾವುದೇ ಒಂದು ವ್ಯಕ್ತಿಯ ಮತ್ತು ಒಂದು ಸಮುದಾಯದ ಅಸ್ತಿ ಆಗಬಾರ್ದು. ಹೊಸತನ ಮೇಡಮ್ಗಳು ಹೇಳಿದಂತೆ ಹೊಸಬರು ಬರಬೇಕು ಮತ್ತು ಇದನ್ನು ಕನ್ನಡದ ಪ್ರಾತಿನಿಧಿಕ ಸಂಸ್ಥೆ ಅದನ್ನು ನಿಭಾಯಿಸ್ಕೊಂಡು ಹೋಗುವಂಥ ಸಾಮರ್ಥ್ಯ ಹಾಸಿಂಪೇರು ವಾಲಿಕರ್ ಅವ್ರಿಗೆ ಇದೆ. ಅದನ್ನು ಅವ್ರು ನಡ್ಸ್ಕೊಂಡು ಹೋಗ್ತಾರೆ. ಜಿಲ್ಲೆಯ ಎಲ್ಲ ಮತದಾರರಿಗೆ ನಾನು ವಿನಂತಿಸ್ಕೊಳ್ತೇನೆ, ಹಾಸಿಂಪೇರು ವಾಲಿಕರ್ ಅವರನ್ನು ಅತ್ಯಂತ ಬಹುಮತದಿಂದ ಆರಿಸಿ ತರೋಣ ಅಂತ ಹೇಳ್ತಾ ನಾನು ಒಪ್ಪಿಸ್ತೇನೆ. ನಮಸ್ಕಾರ. ನನ್ನ ಹೆಸರು ಸಾಹಿತ್ಯ ಪರಿಷತ್ ಅಧ್ಯಕ್ಷ ನನ್ನ ಹಳೆಯ ಶಿವಲಿಂಗ್ ಚೌಧರಿ ಅಂತ ಇದ್ದಾರೆ. ಅವರು ಕೂಡ ಹಾಸಿಂಪೇರು ವಾಲಿಕರ್ ಅವರಿಗೆ ಎಲ್ಲ ರೀತಿಯಿಂದ ಕೂಡ ಅವರು ತಮ್ಮ ಸಾಹಿತ್ಯ ಪರಿಷತ್ತದ ಮತದಾರರು ಕರ್ಕೊಂಡು ಬಂದು ಅವ್ರಿಗೆ ಓಟ್ ಹಾಕಿಸ್ಲಿಕ್ಕೆ ಅವರು ಕೂಡ ಎಲ್ಲ ರೀತಿಯಿಂದ ದುಡಿದು ಹಾಸಿಂಪೇರು ಅವ್ರ ಗೆಲುವಿಗೆ ಅವರು ಕೂಡ ಕಾರಣ ಆಗ್ತಾರೆ. ನಾವು ಕೂಡ ನಮ್ಮ ಸಾರ್ವತ್ರಿಕ ಚುನಾವಣೆಯಲ್ಲಿ ಎಷ್ಟು ನಾವು ತೊಂದರೆ ತಗೋತೀವಿ ಅದಕ್ಕಿಂತ ಹೆಚ್ಚಿಗೆ ತಗೊಂಡು ಸಿಂದಿಗೆ ಅಲ್ಮೇಲೆ 2 ತಾಲೂಕಾದ ಮತದಾರರಿಗೆ ಅವ್ರಿಗೆ ಕೈ ಮುಗಿದು ಅವ್ರನ್ನ ಮತಬೂತಕ್ಕೆ ತಂದು ಮತ ಹಾಕಿಸಿ ಅವ್ರ ಮನೆಗೆ ಮುಟ್ಟಿಸ್ತಕ್ಕಂಥ ಕಾರ್ಯ ಕೂಡ ನಾನು ವೈಯಕ್ತಿಕವಾಗಿ ಮಾಡ್ತೀನಿ ಅಂತೇಳಿ ಸಂದರ್ಭದಲ್ಲಿ ಹೇಳಿ ಹಾಸಿಂಪೇರು ಅವರು ಒಬ್ಬ ಸಂತರು, ಶರಣರು. ಇವತ್ತ ಈ ಬಿಜಾಪುರ ಭೂಮಿಯಲ್ಲಿ ಜನಿಸಿದವರು. ನಾನು ಕೂಡ ನಾನು ಬೇರೆ ಗುಲ್ಬರ್ಗ ಜಿಲ್ಲೆದೇ ಇದ್ದರೂ ಕೂಡ ನಾನು ನನ್ನ ಜನ್ಮ ಕೂಡ ಸಿಂದಗಿ ತಾಲೂಕಿನಲ್ಲಿ ಆಗಿದೆ. ಅದನ್ನ ಯಾಕೆ ಹೇಳಕತ್ತಿದ್ದೇನೆ, ಈ
ಬಿಜಾಪುರ ಭೂಮಿಯಲ್ಲಿ ಜನಿಸಿದವರು ಯಾವ್ಯಾವ ಮುಖ್ಯಮಂತ್ರಿ ಕೂಡ ಆಗಿದ್ದಾರೆ. ಇವತ್ತು ಅಂತ ಹುದ್ದೆಯಲ್ಲಿ ನೆಲೆಸಿದಂತ ಭೂಮಿಯಲ್ಲಿ ಇವತ್ತೊಬ್ಬ ಸಂತನ ತರನಾಗಿರ್ತಕ್ಕಂಥ ಆಸಿಂ ಪೀರರು ತಾವೆಲ್ಲರೂ ಆಶೀರ್ವಾದ ಮಾಡಿ ಗೆಲ್ಲಿಸಬೇಕಂತೇಳಿ ತಮ್ಮ ಹೃದಯದಲ್ಲಿರತಕ್ಕಂತಹ ಜ್ಯೋತಿಗೆ ಇನ್ನೊಮ್ಮೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ನನಗೆ ಮಾತಾಡಲಿಕ್ಕೆ ಕೊಟ್ಟ ತಾವ ಎಲ್ಲಾ ಹಿರಿಯರಿಗೆ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಆಸಿಂ ಪೀರ. ನನ್ನ ಹೆಸರು ಗುಲ್ಲಾಳಪ್ಪಗೌಡ ಎಂ ಪಾಟೀಲ್, ಕಾಂಗ್ರೆಸ್ ಸಾಮಾನ್ಯ ಕಾರ್ಯಕರ್ತರು.